समय मेले प्रभुत्व इल्लदे जीवन यारिगू तम विधियन्न रूपिसिकोळ्ळोदिक्कागोदिल्ल ಹಾಗಾಗಿ ಸಮಯನ ನಿಮ್ಮ ಕೈಗೆ ತಗೊಳ್ಳೋದಿಕ್ಕೆ ಇರೋ ಒಂದೇ ದಾರಿ ಅಂದ್ರೆ ನಿಮ್ಮ ಶಕ್ತಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದರ ಮೇಲೆ ಪ್ರಭುತ್ವ ಸಾಧಿಸೋದು ನೀವು ಸ್ಟೀಮ್ ಇಂಜಿನ್ ತರ ಕೆಲಸ ಮಾಡ್ತಿದ್ರೆ ದೀರ್ಘ ಸಮಯ ಬೇಕು ಜೆಟ್ ಇಂಜಿನ್ ತರ ಕೆಲಸ ಮಾಡಿದ್ರೆ ಬೂಮ್ ಯಾರು ಸಮಯನ ಕೈವಶ ಮಾಡ್ಕೊಂಡಿದ್ದಾರೋ ಅವರಿಗೆ ಇಡೀ ವಿಶ್ವವೇ ಕರುಣೆಯಿಂದ ಮಧುರವಾಗಿರುತ್ತೆ ಮನುಷ್ಯರಾಗಿ ಬಂದ ಮೇಲೆ ಜೀವನ ಸ್ವಲ್ಪ ಜಟಿಲವಾಯಿತು ನೀವು ಜಗತ್ತಿಗೆ ಬೇರೆ ಪ್ರಾಣಿಗಳ ಹಾಗೆ ಬಂದಿದ್ರೆ ಹೊಟ್ಟೆ ತುಂಬಿದ್ರೆ ಜೀವನ ಸೆಟಲ್ ಮನುಷ್ಯ ಆಗಿ ಬಂದ ಮೇಲೆ ಹೊಟ್ಟೆ ಖಾಲಿ ಇದ್ದಾಗ ಒಂದೇ ಸಮಸ್ಯೆ ಹೊಟ್ಟೆ ತುಂಬಿದಾಗ ನೂರಾರು ಸಮಸ್ಯೆಗಳು ನಾವು ಜೀವನ ಅಂತ ಕರೆಯೋದು ಸಮಯ ಮತ್ತು ಶಕ್ತಿಯ ಒಂದು ನಿರ್ದಿಷ್ಟ ಸಂಯೋಜನೆ ಅಷ್ಟೇ ಈ ಸಮಯ ಮತ್ತು ಶಕ್ತಿಯ ಸಂಯೋಜನೆಯನ್ನ ದುರದೃಷ್ಟವಶಾತ್ ಬಹುತೇಕ ಜನರು ಸುಗಮವಾಗಿ ಅದ್ಭುತವಾಗಿ ನಿರ್ವಹಿಸೋದನ್ನ ಕಲೀಲಿಲ್ಲ ತೊಡಕಿನ ನಂತರ ತೊಡಕು ಎಲ್ಲದೂ ಸಮಸ್ಯೆ ನೀವು ಮಗುವಾಗಿದ್ದಾಗ ಡಯಪರ್ ಸಮಸ್ಯೆ ಯೌವನಕ್ಕೆ ಬಂದಾಗ ಹಾರ್ಮೋನಲ್ ಸಮಸ್ಯೆ ಮಧ್ಯವಯಸ್ಕರಾದರೆ ಬಿಕ್ಕಟ್ಟು ವೃದ್ಧಾಪ್ಯ ಅಂತೂ ಘೋರ ಜೀವನದ ಪ್ರತಿ ಹಂತವನ್ನು ಜನ ಒಂದು ಸಮಸ್ಯೆ ತರಹ ನೋಡುತ್ತಾರೆ ಸಾವಂತೂ ಗಂಭೀರ ಸಮಸ್ಯೆ ನಾವು ನಿರ್ವಹಿಸಬೇಕಾಗಿರೋ ಈ ಸಮಯ ಮತ್ತು ಶಕ್ತಿಯ ಸಂಯೋಜನೆಯ ಸ್ವಭಾವ ಏನು ಅಂತ ನಾವು ಅರ್ಥ ಮಾಡ್ಕೋಬೇಕು ಸಮಯದ ಸ್ವಭಾವ ಹೇಗಿದೆ ಅಂದರೆ ನೀವು ಏನೋ ಮಾಡಿದ್ರೂ ಅದು ಉರುಳುತ್ತೆ ಮಾಡದೇ ಇದ್ರೂ ಉರುಳುತ್ತೆ ನೀವು ಅದನ್ನು ದೂಡಬೇಕಾಗಿಲ್ಲ ಅಲ್ಲ ನೀವಿಲ್ಲಿ ಕೂತಾಗಲೂ ಅದು ಉರುಳುತ್ತಿದೆ ಕೆಲಸ ಮಾಡಿದ್ರೂ ಉರುಳುತ್ತೆ ಏನೋ ಮಾಡದಿದ್ರೂ ಉರುಳುತ್ತೆ ಎಚ್ಚರ ಇದ್ರೂ ಉರುಳುತ್ತೆ ನಿದ್ದೆ ಮಾಡಿದ್ರೂ ಉರುಳುತ್ತೆ ಆದರೆ ಸಮಯದ ಮೇಲೆ ಪ್ರಭುತ್ವ ಇಲ್ಲದೆ ಜೀವನದಲ್ಲಿ ಯಾರಿಗೂ ತಮ್ಮ ವಿಧಿಯನ್ನು ರೂಪಿಸಿಕೊಳ್ಳೋಕ್ಕಾಗೋದಿಲ್ಲ ಸಮಯನ ಹಿಡಿಯೋದು ಹೇಗೆ ಜನ ಸಮಯ ನಿರ್ವಹಣೆ ಬಗ್ಗೆ ಮಾತಾಡ್ತಾರೆ ಸಮಯನ ಯಾವಾಗಾದರೂ ನಿರ್ವಹಿಸಿದ್ದೀರಾ ನೀವಿಲ್ಲಿ ಕೂತಿದ್ದ ಹಾಗೇನೆ ಅದು ಸರಿದು ಹೋಗ್ತಿದೆ ಸರಿದು ಹೋಗ್ತಿರೋದು ಗಡಿಯಾರ ಅಲ್ಲ ಸರಿದು ಹೋಗ್ತಿರೋದು ನಮ್ಮ ಜೀವನ ಹಲೋ ನಾನು ಒಳಗೆ ಬಂದಾಗಿನಿಂದ ನೀವು ನಿಮ್ಮ ಗೋರಿಗೆ 2 ನಿಮಿಷ ಹತ್ತಿರ ಆಗಿದ್ದೀರಿ ನಿಜ ನಾನು ಕೂಡ ಇದೇ ಸಮಯದ ಸ್ವಭಾವ ಏನೇ ಮಾಡಿ ಮಾಡದೇ ಇರಿ ಏನು ಬೇಕಿದ್ರೂ ಮಾಡಿ ಅದನ್ನು ಹಿಮ್ಮುಖವಾಗಿಸೋದಿಕ್ಕಾಗಲ್ಲ ಅದು ಮುಂದೆ ಮಾತ್ರ ಸಾಗುತ್ತಿದೆ ಆದರೆ ನೀವು ಖುಷಿಯಾಗಿದ್ರೆ ಅದು ಬೇಗ ಕಳೆದ ಹಾಗೆ ಅನಿಸುತ್ತೆ ತೊಳಲಾಡ್ತಿದ್ರೆ ಅದು ನಿಮಗೆ ತುಂಬ ನಿಧಾನವಾಗಿ ಸಾಗುತ್ತೆ ಗಮನಿಸಿದ್ದೀರಾ ಇದನ್ನ ಒಂದಿನ ತುಂಬಾ ಖುಷಿಯಾಗಿದ್ದೀರಾ 24 ಗಂಟೆ ಚುಕ್ ಅದೇ ಖಿನ್ನರಾಗಿದ್ದಾಗ 24 ಗಂಟೆ ಯುಗದ ತರಹ ಅನಿಸುತ್ತೆ ಹೌದೋ ಅಲ್ವೋ ಸೊ ಓನ್ಲಿ ಮಿಸರಬಲ್ ಪೀಪಲ್ ಹ್ಯಾವ್ ಅ ಲಾಂಗ್ ಲೈಫ್ ಹಾಗಾಗಿ ತೊಳಲಾಡ್ತಿರೋರ ಬದುಕಷ್ಟೇ ದೀರ್ಘವಾಗಿರುವುದು ನೀವು ಸಂತೋಷಭರಿತರಾಗಿದ್ದರೆ ಇದು ಚುಟುಕಾದ ಬದುಕು ಭಾವಪರವಶರಾಗಿದ್ದರೆ ಇದೊಂದು ಕ್ಷಣ ಅಷ್ಟೇ ಪುಫ್ ಏನಾಗ್ತಿದೆ ಅಂತ ಗೊತ್ತಾಗೋ ಮುಂಚೆ ಮುಗಿದು ಬಿಡುತ್ತೆ ಜೀವನ ಎಷ್ಟು ವೇಗವಾಗಿ ಸಾಗಿದೆ ಅಂದರೆ ಸಮಯ ಕಳೆದಿದ್ದು ನನ್ನ ದೇಹಕ್ಕೆ ಗೊತ್ತಾಗೇ ಇಲ್ಲ ಅದಿನ್ನೂ ಸಮಯ ಹೋಗಿದ್ದು ನನಗೆ ಗೊತ್ತಾಗಿಲ್ಲ ಇದು ಈಶಾದ 30ನೇ ವರ್ಷ ಈಶಾ ಸಂಸ್ಥೆಯ 30ನೇ ವಾರ್ಷಿಕೋತ್ಸವ ನನಗೆ ನಂಬೋಕಾಗ್ತಿಲ್ಲ 30 ವರ್ಷ ನನ್ನ ಅನುಭವದಲ್ಲಿ 3 ದಿನ ಅನಿಸ್ತಿದೆ ಈ 3 ದಿನ ಅಥವಾ 30 ವರ್ಷದಲ್ಲಿ ನನ್ನ ಶೆಡ್ಯೂಲ್ ಸಿಂಗಾಪುರ್ ನನಗೆ ರಜಾ ತರಹ ಇಲ್ಲಿ ಗಾಲ್ಫ್ ಆಡ್ತೀನಿ ಅಷ್ಟೇ ಅದು ಬಿಟ್ಟರೆ ನನ್ನ ಶೆಡ್ಯೂಲ್ ಸಿಕ್ಕಾಪಟ್ಟೆ ಬಿಗಿ ಪ್ರತಿದಿನ ಕನಿಷ್ಠ 20 ಗಂಟೆ ಕೆಲಸ
ಇಲ್ಲಿ ತನಕ ನಾನು ಒಂದು ವಿಮಾನನೂ ಮಿಸ್ ಮಾಡಿಲ್ಲ. ಕೆಲವೊಮ್ಮೆ ಒಂದೇ ದಿನ 6 ಏರ್ಪೋರ್ಟ್ಗಳಲ್ಲಿದ್ದೆ, ಆದರೂ ಒಮ್ಮೆನೂ ಮಿಸ್ ಮಾಡಿಲ್ಲ, ಒಂದು ಅಪಾಯಿಂಟ್ಮೆಂಟ್ ಮಿಸ್ ಮಾಡಿಲ್ಲ. 30 ವರ್ಷದಲ್ಲಿ ಒಂದು ಅಪಾಯಿಂಟ್ಮೆಂಟ್ಗೂ ತಡವಾಗಿ ಹೋಗಿಲ್ಲ. ಆದರೆ ನಾನು ಸಮಯನ ನಿರ್ವಹಿಸಲ್ಲ, ನನ್ನನ್ನು ನಿರ್ವಹಿಸ್ತೀನಿ. ಸಮಯನ ಹೇಗೆ ನಿರ್ವಹಿಸೋದು? ಅದು ತುಂಬ ಮಹತ್ತಾದ ವಿಷಯ. ಅದು ನಿಮ್ಮ ಕೈಯಲ್ಲಿ ಇಲ್ಲ. ನಿಮಗೆ ಇಷ್ಟ ಆಗಲಿ ಬಿಡಲಿ ಅದು ಉರುಳ್ತಾ ಇದೆ ಅಲ್ವಾ? ಹೌದು ತಾನೆ? ನೀವು ಕೂತರೂ ಸರಿತಿದೆ, ಕುಪ್ಪಳಿಸಿದ್ರೂ ಸರಿಯುತ್ತೆ, ಏನಾದರೂ ಮಾಡಿ ಅದು ಸರಿಯುತ್ತೆ ಅಲ್ವಾ? ಆದರೆ ನಿಮ್ಮ ಜೊತೆ ಏನು ಮಾಡ್ಕೊಳ್ತೀರಿ ಅನ್ನೋದನ್ನು ನಿರ್ವಹಿಸಬಹುದು. ಸಮಯನ ಏನೂ ಮಾಡೋಕ್ಕಾಗಲ್ಲ. ಸೊ ಸೆಲ್ಫ್ ಮ್ಯಾನೇಜ್ಮೆಂಟ್, ನಾಟ್ ಟೈಮ್ ಮ್ಯಾನೇಜ್ಮೆಂಟ್. ಅದರಿಂದ ಸ್ವನಿರ್ವಹಣೆ, ಸಮಯ ನಿರ್ವಹಣೆ ಅಲ್ಲ. ಕೆಲವು ದಿನದ ಹಿಂದೆ ನಾನು ವಿಮಾನದಲ್ಲಿ ಹೊರಟಿದ್ದೆ. ಸಾಮಾನ್ಯವಾಗಿ 13-14 ಗಂಟೆ ಹಿಡಿತಿತ್ತು. ಆದರೆ ಈಗ ಪಾಕಿಸ್ತಾನ ತಮ್ಮ ಏರ್ ಸ್ಪೇಸ್ನಲ್ಲಿ ನಮ್ಮ ವಿಮಾನಗಳನ್ನು ಬಿಡ್ತಾ ಇಲ್ಲ. ಅದಕ್ಕೆ ಈಗ 16 ಗಂಟೆ ಹಿಡಿತಿದೆ. ನನಗೆ ಪೈಲಟ್ ಗೊತ್ತಿದ್ರು, ಮತ್ತು ನನಗೂ ಪೈಲಟ್ ಲೈಸೆನ್ಸ್ ಇರೋದ್ರಿಂದ ನನ್ನನ್ನು ಕಾಕ್ಪಿಟ್ನಲ್ಲಿ ಕೂರೋಕೆ ಬಿಟ್ಟಿದ್ರು. ನನಗದ್ರ ಬಗ್ಗೆ ಕುತೂಹಲ. ನಾನು ಅವ್ರ ಜೊತೆ ಮಾತಾಡುವಾಗ 14 ಗಂಟೆ ಅಲ್ವಾ ಅಂದೆ. ಅವರು ಅದಕ್ಕೆ, ಇಲ್ಲ ಸದ್ಗುರು, 16 ಗಂಟೆ ತುಂಬ ದೀರ್ಘ ಅಂದರು. ನಾನಂದೆ, ನಾನು ದೂರೋದಿಲ್ಲ. 100 ಹಿಂದಷ್ಟೇ ಅಮೆರಿಕಾಗೆ ಹೋಗಬೇಕು ಅಂದರೆ 60 ದಿನ ಬೇಕಾಗುತ್ತಿತ್ತು. 16 ಗಂಟೆಗೆಲ್ಲ ದೂರಲ್ಲ, ನನಗೆ ಪರವಾಗಿಲ್ಲ. ಕೂರ್ತೀನಿ, ಮಲಗ್ತೀನಿ, ಓದ್ತೀನಿ ಅಥವಾ ನಿಮ್ಮ ಜೊತೆ ಮಾತಾಡ್ತೀನಿ. ಆದರೆ 16 ಗಂಟೆ ಅಂತ ದೂರೋದಿಲ್ಲ. 60 ದಿನ 16 ಗಂಟೆ ಆಗಿದ್ದು ಹೇಗೆ? ಯಾಕಂದರೆ ಚುಕ್ ಚುಕ್ ಅನ್ನೋ ಸ್ಟೀಮ್ ಎಂಜಿನ್ನಿಂದ ಜೆಟ್ ಇಂಜಿನ್ನಿಗೆ ಬಂದ್ವಿ. ಹಲೋ. ಇದಕ್ಕಿದ್ದ ಹಾಗೆ 60 ದಿನ 16 ಗಂಟೆ ಆಯಿತು. ಹಾಗಾಗಿ ಸಮಯನ ನಿಮ್ಮ ಕೈಗೆ ತಗೊಳ್ಳೋದಕ್ಕೆ ಇರೋ ಒಂದೇ ದಾರಿ ಅಂದರೆ ನಿಮ್ಮ ಶಕ್ತಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಮೇಲೆ ಪ್ರಭುತ್ವ ಸಾಧಿಸೋದು. ನೀವು ಸ್ಟೀಮ್ ಎಂಜಿನ್ ತರಹ ಕೆಲಸ ಮಾಡ್ತಿದ್ರೆ ದೀರ್ಘ ಸಮಯ ಬೇಕು, ಜೆಟ್ ಇಂಜಿನ್ ತರಹ ಕೆಲಸ ಮಾಡಿದರೆ ಬೂಮ್. ಚೀನಾದವರು ಒಂದು ವಿಮಾನ ನಿರ್ಮಿಸಿದ್ದಾರಂತೆ, ಬೀಜಿಂಗ್ನಿಂದ ನ್ಯೂಯಾರ್ಕ್ಗೆ 2 ಗಂಟೆಯಲ್ಲಿ ಹೋಗುತ್ತಂತೆ. 2028 ಹೊತ್ತಿಗೆ ಸಂಚಾರಕ್ಕೆ ತಯಾರಾಗುತ್ತೆ ಅಂತಿದ್ದಾರೆ. 2 ಗಂಟೆ. ಇದು ಸಮಯದ ಮೇಲೆ ಪ್ರಭುತ್ವ ಅಲ್ಲ, ಆದರೆ ಪರಿಣಾಮದ ದೃಷ್ಟಿಯಲ್ಲಿ ಇದು ಸಮಯದ ಮೇಲಿನ ಪ್ರಭುತ್ವನೇ. ಯಾರೋ 100 ಮಾಡೋದನ್ನ ನಿಮಗೆ 1 ಮಾಡೋಕ್ಕಾದರೆ, ನೀವಿಬ್ರು 100 ಬದುಕಿದ್ರೆ ಪರಿಣಾಮ ಮತ್ತು ಅನುಭವದ ಅಗಾಧತೆಯ ದೃಷ್ಟಿಯಲ್ಲಿ ನೀವು 1000 ಬಾಳಿದ್ದೀರಿ. ಹಲೋ. ಸಮಯದ ಮೇಲೆ ಈ ರೀತಿಯಲ್ಲಷ್ಟೇ ಹಿಡಿತ ಸಾಧಿಸಬಹುದು. ಮತ್ತೆ ಯಾರು ಸಮಯನ ಕೈವಶ ಮಾಡಿಕೊಂಡಿದ್ದಾರು ಅವರಿಗೆ ಇಡೀ ವಿಶ್ವವೇ ಕರುಣೆಯಿಂದ ಮಧುರವಾಗಿರುತ್ತೆ. ಸಮಯನ ಹಿಡಿತಕ್ಕೆ ತಗೊಂಡ ಮೇಲೆ ಅದೇ ಅವರ ಜೀವನದ ಅನುಭವ ಆಗುತ್ತೆ.